ಜನರು ವಿಶ್ವಾಸ ತೋರಿಸ್ಲಿಲ್ಲ ಅಂತ ನೊಂದು ಕುಮಾರಸ್ವಾಮಿ ಕಣ್ಣೀರ್ ಹಾಕಿದ್ದಾರೆ ಜೆಪಿ ಭವನದಲ್ಲಿ ಆಯೋಜಿತವಾಗಿದ್ದ ಪಕ್ಷದ ಕಾರ್ಯಕ್ರಮದಲ್ಲಿ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತಾಡ್ತಾ ಮುಖ್ಯಮಂತ್ರಿ ಅವರು ಭಾವುಕರಾಗಿ ಕಣ್ಣೀರ್ ಹಾಕಿದ್ದಾರೆ ನಾಡಿನ ಜನತೆಗೆ ಒಳ್ಳೇದನ್ನ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ನಾನು ಚುನಾವಣೆಗೆ ಬಂದಿದ್ದೆ ಆದ್ರೆ ಜನ ನನ್ ಮೇಲೆ ವಿಶ್ವಾಸ ಇಡ್ಲಿಲ್ಲ ಅಂತ ಹೇಳ್ತಾ ಅವರು ಕಣ್ಣೀರ್ ಹಾಕ್ತಾರೆ ನಾನು ಹೋದ್ ಕಡೆ ಎಲ್ಲ ಲಕ್ಷಾಂತರ ಜನ ಸೇರ್ತಿದ್ರು ಆದ್ರೆ ಮತ ಹಾಕುವಾಗ ಮಾತ್ರ ಪಕ್ಷವನ್ನ ಮರೆತರು ಅಂತ ಅವರು ಭಾವಕವಾಗಿ ನುಡಿತಾರೆ ಕುಮಾರಸ್ವಾಮಿ ಗದ್ಗದಿತರಾಗ್ತಿದ್ದಂತೆ ಕಾರ್ಯಕರ್ತರು ನಾವ್ ನಿಮ್ ಜೊತೆಗಿದ್ದೀವಿ ಅಂತ ಕೂಗಿ ಹೇಳಿದ್ರು ತಂದೆ ತಾಯಿಯ ಪುಣ್ಯದಿಂದ ಅವರ ಪೂಜಾ ಫಲದಿಂದ ನಾನು ಮತ್ತೆ ಮುಖ್ಯಮಂತ್ರಿ ಆಗಿದ್ದೀನಿ ನೀವು ಸಹ ನಿಮ್ಮ ಅಣ್ಣ ತಮ್ಮನೇ ಮುಖ್ಯಮಂತ್ರಿ ಆಗಿದ್ದಾನೆ ಅಂತ ಸಂಭ್ರಮ ಪಟ್ಟಿದ್ದೀರಾ ನಿಮ್ಮ ಋಣವನ್ನ ಮರೆಯೋದಿಲ್ಲ ಅಂತ ಅವರು ಕಾರ್ಯಕರ್ತರಿಗೆ ಧನ್ಯವಾದವನ್ನ ಹೇಳಿದ್ದಾರೆ ಉಡುಪಿಯ ಹೆಣ್ಣು ಮಕ್ಕಳು ಕುಮಾರಸ್ವಾಮಿ ನಾಟ್ ಮೈ ಸಿಎಂ ಅಂತ ಇಂಗ್ಲಿಷ್ನಲ್ಲಿ ಬೋರ್ಡ್ ಅನ್ನ ಬರೆದಿದ್ದಾರೆ ಅವರು ಮೀನುಗಾರ ಹೆಣ್ಣು ಮಕ್ಕಳಿಗೆ ಇಂಗ್ಲಿಷ್ ಕಲಿಸಿದ್ದಕ್ಕೆ ನಾನು ಅಭಿನಂದಿಸ್ತೀನಿ ಅಂತ ವ್ಯಂಗ್ಯ ಮಾಡಿದ ಸಿಎಂ ಕರಾವಳಿಯಲ್ಲಿ ಬಿಜೆಪಿಯು ಸರ್ಕಾರದ ಬಗ್ಗೆ ಸುಳ್ಳು ಬಿತ್ತುತ್ತಾ ಇದೆ ಅಂತ ಆರೋಪಿಸಿದ್ದಾರೆ ನಾನಿ ಸ್ವತಃ ಕರಾವಳಿ ಜಿಲ್ಲೆಗಳಿಗೆ ಭೇಟಿ ಕೊಡ್ತೀನಿ ಮೀನುಗಾರರ ಕುಟುಂಬದೊಂದಿಗೆ ಸಮಯ ಕಳಿತೀನಿ ಆ ಹೆಣ್ಣು ಮಕ್ಕಳ ಜೊತೆ ಮಾತಾಡಿ ಅವರ ತಪ್ಪು ಕಲ್ಪನೆಯನ್ನ ದೂರ ಮಾಡ್ತೀನಿ ಅಂತ ಕುಮಾರಸ್ವಾಮಿ ಭರವಸೆ ಕೊಡ್ತಾರೆ ಭಾವಪೂರ್ಣವಾಗಿ ಮಾತಾಡಿದ ಕುಮಾರಸ್ವಾಮಿ ಅವರು ನಾನು ಮುಖ್ಯಮಂತ್ರಿ ಆದೆ ಅಂತ ನೀವೆಲ್ಲ ಸಾಕಷ್ಟು ಸಂತೋಷ ಪಟ್ಟಿದ್ದೀರಾ ಆದ್ರೆ ನನಗೆ ಖುಷಿಯಾಗಿಲ್ಲ ನನಗೆ ಬಂದ ಕಷ್ಟಗಳ ಬಗ್ಗೆ ನನಗ್ ಮಾತ್ರ ಗೊತ್ತು ಆ ನೋವನ್ನೆಲ್ಲ ಒಬ್ನೇ ವಿಷಕಂಠನಂತೆ ನುಂಗಿದ್ದೀನಿ ಅಂತ ಕುಮಾರಸ್ವಾಮಿ ಗದ್ಗತಿತರಾಗಿ ಹೇಳ್ತಾರೆ ಇನ್ನು ನನ್ಗೆ ರಾಜ್ಯದ ಅಭಿವೃದ್ಧಿ ಬಗ್ಗೆ ಒಂದು ಯೋಜನೆ ಇದೆ ದೃಷ್ಟಿಕೋನ ಇದೆ ಅದರಂತೆ ನಾನ್ ಕೆಲಸ ಮಾಡ್ತಿದ್ದೀನಿ ಅದಕ್ಕೆ ಪ್ರೋತ್ಸಾಹ ಕೊಡಿ ಆದರೆ ಅಪಪ್ರಚಾರ ಮಾಡಬೇಡಿ ಅಂತ ಅವರು ವಿರೋಧಿಗಳಲ್ಲಿ ಮನವಿ ಮಾಡಿಕೊಂಡಿದ್ದಾರೆ